ಹಂಪಿ ಉತ್ಸವದಲ್ಲಿ ಕನ್ನಡವೇ ಇಲ್ವಾ? ಹಂಪಿ ಉತ್ಸವಕ್ಕೆ ಹೋಗಿ ಈ ನಟಿ ಹಿಂಗ್ಯಾಕಂದ್ರು? ಕನ್ನಡವನ್ನೇ ಮರಿತ್ರ ಕನ್ನಡಿಗರು. ಸೋಷಿಯಲ್ ಮೀಡಿಯಾದಲ್ಲಿ ನಟಿಯ ಮಾತು ಫುಲ್ ವೈರಲ್ ಆಗ್ತಾ ಇದೆ. ಕನ್ನಡ ಕಲಿಯೋ ಮೂದೇವಿ ಅಂತ ಹೇಳಿ ಅಣಕಿಸಿದ್ರ ನಟಿ. ಆ ನಟಿ ಪರೋಕ್ಷವಾಗಿ ಕನ್ನಡ ಮಾತಾಡೋರನ್ನ ಟೀಕೆ ಮಾಡಿದ್ರ. ಹಾಗಾದ್ರೆ ಆ ನಟಿ ಯಾರು? ಹಂಪಿ ಉತ್ಸವದಲ್ಲಿ ಆ ನಟಿಯದ್ದೇ ಸದ್ದು. ಫ್ರೀಡಂ ಟಿವಿಯಲ್ಲಿ ಆ ನಟಿಯ ಬಗ್ಗೆ ಹೇಳ್ತೀವಿ ನೋಡಿ. ವಿಚಾರ ಏನು ಅಂತಂದ್ರೆ, ಕನ್ನಡ ಮಾತಾಡಿ ಅನ್ನೋದು ನಮ್ಮ ಹಕ್ಕು. ಕರ್ನಾಟಕದಲ್ಲಿದ್ದೀರಾ, ನಮ್ಮ ಹಕ್ಕ್ರಿ ಅದು. ಕನ್ನಡ ಮಾತಾಡಿ ಅಂತ ನಾವು ಹೇಳ್ತೀವಿ. ಯಾಕೆ ಬೇಕು ನಿಮಗೆ ಪರಭಾಷೆಯನ್ನ ಓಲೈಕೆ ಮಾಡಿ ಮಾತನಾಡೋದು? ಈಗೊಂದು ನಟಿ ಕನ್ನಡ ಜನತೆಯ ಬಾಯಲ್ಲಿ ಬಿದ್ದಿದ್ದಾರೆ, ಟೀಕಿಸ್ತಾ ಇದ್ದಾರೆ. ಪರೋಕ್ಷವಾಗಿ ಕನ್ನಡ ಮಾತಾಡೋರನ್ನ ಆ ಒಂದು ನಟಿ ಟೀಕೆ ಮಾಡಿದ್ದಾರೆ. ಯಾಕೆ ಬೇಕ್ರಿ ಮೇಡಮ್ ನಿಮ್ಗೆ? ಕನ್ನಡದವ್ರ ಸುದ್ದಿಗೆ ಯಾಕೆ ಬರ್ತೀರಾ? ಹಂಪಿ ಉತ್ಸವದಲ್ಲಿ ಮಳೆ ಹುಡುಗಿ ಫುಲ್ ವೈರಲ್. ಹಂಪಿ ಉತ್ಸವದಲ್ಲಿ ಪೂಜಾ ಗಾಂಧಿಯದ್ದೇ ಸದ್ದು. ಪೂಜಾ ಗಾಂಧಿಯ ಕನ್ನಡ ಪ್ರೇಮ ವಿಶೇಷ. ಎಲ್ಲೇ ಹೋದ್ರು ಹಿಂದಿ ಇಂಗ್ಲಿಷ್ನಲ್ಲಿ ಮಾತನಾಡುವ ನಟಿ, ಎಲ್ಲೇ ಹೋದ್ರು ಕಸ್ತೂರಿ ಕಂಪನ್ನ ಬೇಯಿಸುವ ನಟಿ. ಕನ್ನಡ ಮಾತನಾಡು ಮೂದೇವಿ ಹಾಡಿಗೆ ಎಲ್ಲರ ಮನವನ್ನ ಗೆದ್ದಿರುವಂತಹ ನಟಿ. ನಟಿಯ ಹಾಡು ಕೇಳಿ ಖುಷಿಪಟ್ಟಂತಹ ರಮೇಶ್ ಅರವಿಂದ್ ಹಾಗೂ ಪ್ರೇಮ್. ಎಸ್, ಪೂಜಾ ಗಾಂಧಿ ಅವರ ಕನ್ನಡ ಪ್ರೇಮವನ್ನ ನಾನೇನು ಹೊಸದಾಗಿ ವಿಶ್ಲೇಷಣೆ ಮಾಡುವಂತಹ ಅಗತ್ಯ ಇಲ್ಲ. ಬೇರೆ ರಾಜ್ಯದಿಂದ ಬಂದು ಕನ್ನಡವನ್ನ ಸುಲಲಿತವಾಗಿ ಸುಂದರವಾಗಿ ಮಾತನಾಡೋದು ಅಂತಂದ್ರೆ ಪೂಜಾ ಗಾಂಧಿ ಅವರೇ ಅಂತ ಆಗಿರ್ಬೇಕು. ಯಾಕಂದ್ರೆ ಅವರಿಗಿರುವಂತಹ ಕನ್ನಡ ಅಭಿಮಾನ ಮೋಸ್ಟ್ಲಿ ಇಲ್ಲಿದ್ದವರ ಒಂದಿಷ್ಟು ಜನಕ್ಕೆ ನಾನು ಹೈದರಾಬಾದಲ್ಲಿ ಹೋಗಿ ಹುಟ್ಟಿದ್ದೆ ಅಂತ ಅಂದ್ರು. ಆ ಥರದವರ ಮಧ್ಯೆ ಯಾವುದೋ ರಾಜ್ಯದಲ್ಲಿ ಹುಟ್ಟಿ ಕನ್ನಡವನ್ನ ಕಲಿತಾ ಇದ್ದಾರೆ. ಅವರು ಎಲ್ಲರಿಗೂ ಕೂಡ ಕನ್ನಡದ ಪಾಠವನ್ನ ಮಾಡಿದ್ದಾರೆ. ಕನ್ನಡ ಮಾತನಾಡು ಮೂದೇವಿ ಎನ್ನುವಂತಹ ಹಾಡನ್ನ ಹಾಡಿದ್ದಾರೆ. ಎಲ್ಲರ ಒಂದು ಗಮನವನ್ನ ಸೆಳೆದಿದ್ದಾರೆ. ಕಲ್ತ್ರೆ ನಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಮಾತಾಡೋಕು ಹೇಳ್ಕೊಡ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ ಕಲಿಯೋ ಕನ್ನಡ, ಓ ಶ್ರೀದೇವಿ ಕಲಿಯಮ್ಮ ಕನ್ನಡ, ಓ ಮೂದೇವಿ ಕನ್ನಡ ಕಲಿ.